ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನಾನು ಕೆಲವೊಂದು ಟಿಪ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ ಕೋಲ್ಡ್ಗೆ. ಇವಾಗಿರೋದು ಕೋಲ್ಡ್ ವೆದರು, ಸೊ ಅದ್ರ ಸಲುವಾಗಿ ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಕೋಲ್ಡು ಹೇಗೆ ಕಂಟ್ರೋಲ್ ಮಾಡ್ಬೋದು ಫ್ರೆಂಡ್ಸ್. ಈಗ ನಾನು ಮನೆ ಮದ್ದು ಮಾಡೋಣ ಅಂದ್ಕೊಳ್ತೀನಿ. ಏನು ಮನೆ ಮದ್ದು? ಮಕ್ಕಳಿಗೆ ಕೋಲ್ಡ್ ಆಗುತ್ತೆ, ಆಫನ್ ಕೋಲ್ಡ್ ಆಗುತ್ತೆ. ಕೋಲ್ಡಿಂದ ಮಕ್ಕಳು ತುಂಬ ತಾಯಿ ಕೈ ಬಿಡಲ್ಲ, ತುಂಬ ತೊಂದರೆ ಮಾಡ್ತಾರೆ. ಸೊ ನಾವು ಹಾಸ್ಪಿಟ್ಲಿಗೆ ಹೋಗಲೇಬೇಕಾಗುತ್ತೆ. ಸೊ ಆ ಸಿಚುವೇಷನಲ್ಲಿ ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂದೆ ನಾವು ಮನೇಲಿ ಇದು ಆರಾಮಾಗಿ ಮಾಡಿಕೊಂಡ್ರೆ ಚೆನ್ನಾಗುತ್ತೆ. ನಾವು ತುಳಸಿನ ಆ್ಯಕ್ಚುಲಿ ಇಮ್ಯುನಿಟಿ ಬೂಸ್ಟರ್ ಅಂತಲೂ ಹೇಳ್ಬೋದು. ನಮಗೆ ಯಾವುದೇ ಕಾಯಿಲೆನೂ ಬರದೇ ಇರೋಂಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂತಹದ್ದು, ಶಕ್ತಿ ಇರುವಂತಹದ್ದು ಇದು ತುಳಸಿ ಇದೆ. ಸೊ ತುಳಸಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸಣ್ಣವ್ರಿಗೆ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ ತುಂಬ ಒಳ್ಳೆಯದು. ಕೋಲ್ಡು ಕಾಫ್ ಎಲ್ಲ ಕ್ಲಿಯರ್ ಮಾಡುತ್ತೆ. ಇದು ತುಂಬ ಎಫೆಕ್ಟಿವ್ ಇರುತ್ತೆ. ಎಲ್ಲರೂ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಕಂಟ್ರೋಲ್ ಮಾಡ್ಬೋದು ಕೋಲ್ಡು. ಸೊ ಹೇಗೆ ಅಂತ ಹೇಳಿದ್ರೆ, ಮಕ್ಕಳಿಗಾದರೆ ತುಳಸಿ ಇದೆಯಲ್ಲ, ತುಳಸಿ ತೊಗೊಳ್ಳಿ. ತುಳಸಿನ ಎಲ್ಲ ಬೇರೆ ಎಲೆಗಳು ಮಾತ್ರ ಬೆಳೆಸ್ಕೊಂಡು ಆ ಎಲೆಗಳನ್ನ ನೀರಲ್ಲಿ ತೊಳ್ಕೊಂಡು ಅದನ್ನು ನಾವು ಟೀ ಮಾಡ್ತೀವಲ್ಲ ಅದೇ ಥರ ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಚೊಂಬು ನೀರು ಇದು ಅದರಲ್ಲಿ ಒಂದು ಕೈ ಹಿಡಿಯಷ್ಟು ತುಳಸಿ ಎಲೆಗಳನ್ನ ತೊಗೊಂಡು ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬೇಕು. ಕುದಿಸೋದು ಹೆಂಗೆ ಅಂದರೆ ಟೀ ಥರ ಕುದಿಸ್ಬೇಕು. ಅದು ಕಲರ್ ಬಂದುಬಿಟ್ಟು ಬ್ರೌನಿಷ್ ಕಲರ್ ಬರಬೇಕು, ಟೀ ಕಲರ್ ಬಂದುಬಿಡುತ್ತೆ. ಸೊ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಚೊಂಬು ನೀರು ಹಾಕಿದ್ವಿ ಅಂದರೆ ಅರ್ಧ ಚೊಂಬಿಗೆ ಬರಬೇಕು, ಇಲ್ಲ ಮುಕ್ಕಾಲು ಚೊಂಬು. ಸೊ ಆ ಥರ ಬಂದರೆ ಅದನ್ನು ತೊಗೊಂಡು ಸ್ವಲ್ಪ ತಣ್ಣಗಾಗೋ ಥರ ಇಟ್ಕೋಬೇಕು. ಬಿಸಿ ಆದರೆ ನಾವು ಕುಡಿಬೋದು, ಮಕ್ಕಳಿಗಾದರೆ ಕೊಡ್ಸೋಕ್ಕಾಗಲ್ಲ ಬಿಸಿಯಾಗಿ. ಸೊ ಮಕ್ಕಳಿಗೆ ತಣ್ಣಗೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ 1 ಗ್ಲಾಸು, ಮತ್ತು ಮಧ್ಯಾಹ್ನ 1 ಗ್ಲಾಸು, ಮತ್ತು ರಾತ್ರಿ 1 ಗ್ಲಾಸು. ಇಲ್ಲ ಒಂದೇ ಸಮಯ ಕುಡಿತಾರಂದರೆ ಕೊಡ್ಬೋದು ಕುಡಿಲಿಕ್ಕೆ. ಸೊ 3 ಹೊತ್ತು 1 ಗ್ಲಾಸ್ ಕೊಟ್ಟು ಕುಡಿಸಿ. ಮತ್ತು ಅವ್ರಿಗೆ ಕೋಲ್ಡು ಕಂಟ್ರೋಲ್ ಆಗುತ್ತೆ. ಕಾಫು, ಡ್ರೈ ಕಾಫು ಅದೆಲ್ಲ ಹೋಗುತ್ತೆ. ಇದು ತುಂಬ ಮನೆಮದ್ದು, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲ ಟ್ರೈ ಮಾಡಿ. ಈಗ ದೊಡ್ಡವ್ರಿಗೆ ಕೋಲ್ಡ್ ಬಂದರೆ ತಲೆನೋವು ಬರುತ್ತೆ. ಹೆಚ್ಚಾಗಿ ತಲೆನೋವು ಇದ್ದಾಗ ತಲೆನೋವು ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಕೋಲ್ಡಿಂದ ಬರುತ್ತೆ ತಲೆನೋವು. ಸೊ ಅದನ್ನು ಹೆಂಗೆ ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ರೆ ನೋಡಿ, ನಾನು ತೋರಿಸ್ತೀನಿ. ಸೊ ನೋಡಿ, ಒಂದು ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೇ ಒಂದು ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಒಂಚೂರು ಕಾಟನ್ ತೊಗೊಂಡು 2 ಪೀಸ್ ಕಾಟನ್ ತೊಗೊಂಡಿದ್ದೀನಿ. ಈ ಕಾಟನ್ನು ಕಿವಿ ಒಳಗಡೆ ಹೋಗೋಷ್ಟಿದೆ, ಅಷ್ಟಕ್ಕೆ ಇದು ಅಗಲ ಮಾಡಿಟ್ಕೊಂಡಿದ್ದೀನಿ. ಓಕೆನಾ? ಈಗ ಈ ಬೆಳ್ಳುಳ್ಳಿ ಇದೆಯಲ್ಲ, ಈ ಬೆಳ್ಳುಳ್ಳಿನ ನಮ್ಮ ಉಗುರಿಂದ ಸ್ವಲ್ಪ ಪಿಂಚ್ ಮಾಡ್ಕೋಬೇಕು. ನೋಡಿ, ಇಷ್ಟು ಪಿಂಚ್ ಮಾಡ್ಕೋಬೇಕು. ಇದು ಪಿಂಚ್ ಮಾಡಿಕೊಂಡು ಈ ಕಾಟನ್ ಇದೆಯಲ್ಲ, ಈ ಕಾಟನ್ ಒಳಗಡೆ ಈ ಥರ ಒಳಗಡೆ ಇಡಬೇಕು. ಈ ಥರ ಒಳಗಡೆ ಈ ಥರ ಇಟ್ಟು ಇದನ್ನು ಕವರ್ ಮಾಡಬೇಕು. ಕವರ್ ಮಾಡಿ ಫುಲ್ ಕವರ್ ಮಾಡಿದೆ, ರೋಲ್ ಮಾಡಿಬಿಟ್ಟಿದ್ದೀನಿ. ಯಾವ ಬೆಳ್ಳುಳ್ಳಿ ಟಚ್ ಆಗಲ್ಲ. ಸೊ ಇದನ್ನು ತಗೊಂಡು ಈ ಥರ ಕಿವಿ ಒಳಗಡೆ ಎಷ್ಟು ಒಳಗಡೆ ಆಗುತ್ತೋ ಅಷ್ಟು ಒಳಗಡೆ ಇಟ್ಕೊಬೇಕು, ಆಯಿತಾ? ಮತ್ತು ಸ್ಕಿನ್ಗೆ ಟಚ್ ಆಗಬಾರ್ದು ಬೆಳ್ಳುಳ್ಳಿ. ಕಿವಿ ಒಳಗಡೆ ಸ್ಕಿನ್ಗೆ ಟಚ್ ಆಗಬಾರ್ದು. ಕೈಯಲ್ಲಾದರೆ ತೊಂದರೆ ಇಲ್ಲ, ನಮಗೆ ಹಾರ್ಡಿರುತ್ತೆ ಸ್ಕಿನ್ನು. ಸೊ ಕಿವಿಯಲ್ಲಾದರೆ ತುಂಬ ಸೆನ್ಸಿಟಿವ್ ಆಗುತ್ತೆ ಸ್ಕಿನ್ನು. ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ, ಮತ್ತು ಉಣ್ಗಿಣ ಆಗೋದು ಆಗುತ್ತೆ. ಮಕ್ಕಳಿಗಂತೂ ಮಾಡಲೇಬೇಡಿ, ಯಾಕಂದರೆ ಇದು ಪ್ರಾಕ್ಟೀಸ್ ಇದ್ದರೆ ಮಾತ್ರ ಮಾಡಲಿಕ್ಕಾಗೋದು. ಸಣ್ಣ ಮಕ್ಕಳಿಗೆ ಮಾಡಿದ್ರೆ ಕಿವಿ ಒಳಗಡೆ ಹುಣ್ಣು ಆ ಥರ ಆಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಮಾಡೋಕ್ಕೆ ಹೋಗ್ಬಿಡಿ. ದೊಡ್ಡವ್ರಿಗೆ ನಾನು ಹೇಳ್ತಾ ಇರೋದು ರೆಮಿಡಿ, ಕೋಲ್ಡಿಗೆ ರೆಮಿಡಿ, ತಲೆನೋವಿಗೆ ಕೋಲ್ಡಿಗೆ ರೆಮಿಡಿ. ಸೊ ಇದು ಬಂದ್ಬಿಟ್ಟು ಇನ್ನೊಂದು ಕಿವಿಯಲ್ಲಿ ಹಿಂಗೆ ಇಟ್ಕೊಳ್ಳೋದು. ಸೊ ಇದು ಇಟ್ಕೊಂಡು ಒಂದು ಅರ್ಧ ಗಂಟೆಯಲ್ಲಿ ನಮಗೆ ಎಷ್ಟೇ ತಲೆನೋವು, ಎಷ್ಟು ದೊಡ್ಡ ತಲೆನೋವು ಬಂದ್ರೂ ಅದು ಅರ್ಧ ಗಂಟೆ ಒಳಗಡೆ ನಿಮಗೆ ಖತಮ್ ಆಗಬೇಕು, ಮುಗ್ದೋಗುತ್ತೆ ತಲೆನೋವು. ಮತ್ತೆ ಬರಲ್ಲ 1 ತಿಂಗಳು ಇಲ್ಲ 2 ತಿಂಗಳಾದರೆ ನಿಮಗೆ ತಲೆನೋವು ಮತ್ತೆ ಬರಲ್ಲ ಕೋಲ್ಡಿಂದ. ಮತ್ತು ಕಣ್ಣು ಎಫೆಕ್ಟಿಂದ, ಕಣ್ಣು ಪ್ರಾಬ್ಲಮಿಂದ ಏನಾದರೂ ಬಂದರೂ ಆ ತಲೆನೋವಿಗೆ ವರ್ಕೌಟ್ ಆಗೋಲ್ಲ. ಬರೀ ತಲೆನೋವು, ಕೋಲ್ಡಿಂದ ಬರೋ ತಲೆನೋವಿಗೆ ಈ ಥರ ರೆಮಿಡಿ ಮಾಡಿಕೊಂಡ್ರೆ ನಿಮಗೆ ತಲೆನೋವು ಹೋಗ್ಬೋದು. ಮತ್ತು ಈಗ ನಾನು ಇನ್ನೊಂದು ತೋರಿಸ್ಬೇಕಂತಿದ್ದೀನಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನನಗೆ ಒಂದು ಇನ್ವಿಟೇಷನ್ ಬಂತು. ಏನು ಇನ್ವಿಟೇಷನು ಅಂತ ಹೇಳಿದ್ರೆ ಮದುವೆದು. ಸೊ ಮದುವೆ ಇನ್ವಿಟೇಷನ್ ಹೆಂಗಿರುತ್ತೆ ಅಂತ ನಾನು ಇವಾಗ ಅನ್ಪ್ಯಾಕ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಕಾಮನಾಗಿ ಯೂಶ್ವಲಾಗಿ ನಾವು ನೋಡಿದ್ರೆ ಇನ್ವಿಟೇಷನ್ ಹೇಗೋ ಇರುತ್ತೆ. ಸೊ ಪೇಪರ್ ಥರ, ಬುಕ್ ಥರ ಇರುತ್ತೆ. ಸೊ ನನಗೆ ಬಂದಿರೋ ಇನ್ವಿಟೇಷನ್ ಹೆಂಗಿದೆ ಅಂದರೆ ಒಂಥರ ವಿಚ್ ಮಾಡ್ತೀನಿ ನಾನು ಹೆಂಗಿರುತ್ತೆ ಅಂತ. ಒಂದು ನಿಮಿಷ. ಇನ್ವಿಟೇಷನ್ ನಮ್ಮ ಮನೆಗೆ ಬಂತು. ಸೊ ಇನ್ವಿಟೇಷನು ಯಾವಾಗಲೂ ಯೂಶ್ವಲಾಗಿ ನಾವು ನೋಡಿದಾಗ
ಪೇಪರ್ ಟೈಪಲ್ಲಿರುತ್ತೆ, ಇಲ್ಲದಿದ್ದರೆ ಒಂದು ಶೀಟಾಗಿ ಬರುತ್ತೆ. ಸೊ ಅದು ನೋಡಿ, ಇಲ್ಲ ವಿತ್ ಪಿಕ್ಚರ್ಸು ಬರುತ್ತೆ. ಸೊ ನನ್ನ ಹತ್ರ ಬಂದಿರೋದು ಒಂದು ಇನ್ವಿಟೇಷನ್ ಹೇಗಿದೆ ಅಂತ ನೋಡಿ, ನಾನು ಅನ್ಬಾಕ್ಸ್ ಮಾಡ್ತೀನಿ. ಇದು ನೋಡಿ ಇನ್ವಿಟೇಷನ್. ಇದು ಒಂದು ಕವರು, ಇದು ಔಟರ್ ಕವರ್, ಇದು ಇನ್ವಿಟೇಷನ್. ಚೆನ್ನಾಗಿದೆ ಅಲ್ಲ ಇನ್ವಿಟೇಷನ್. ಇದೊಂದು ಕವರು, ಇದು ಹೊರಗಿನ ಕವರು. ಇದು ಇನ್ವಿಟೇಷನ್. ಇದು ಇನ್ವಿಟೇಷನ್ ತಗೊಂಡೆ. ಸೊ ಇನ್ವಿಟೇಷನ್ ಹೆಡ್ಡಿಂಗು ಅವ್ರ ಕುಟುಂಬದ್ದು, ಮತ್ತು ಇದು ಒಳಗಡೆ ಇನ್ವಿಟೇಷನ್ ಕಾರ್ಡ್ಸ್ ಇದೆ. ಒಂದೊಂದಾಗಿ ತೆಗಿತಾರೆ ನೋಡಿ. ಇದು ಪ್ಯಾಕ್ ಮಾಡೋದು, ಶೀಟ್ಸ್ ಎಲ್ಲ ಹೋಲ್ಡ್ ಮಾಡಲಿಕ್ಕೆ ಇದು ಟ್ಯಾಗ್ ಇದೆ. ಸೊ ಇದು ಟ್ಯಾಗು ಶೀಟ್ಸು ಹೊರಗಡೆ ಬರದೇ ಇರೋಂಗೆ ಲಾಕ್ ಮಾಡಲಿಕ್ಕೆ ಮತ್ತು ತೆಗಿಯೋದು, ಆಯಿತಾ. ಮತ್ತು ಇದು ಬಂದ್ಬಿಟ್ಟು ಇನ್ವಿಟೇಷನ್ ನೋಡಿ. ಇದು ಒಂದು ಶೀಟು ಎಷ್ಟು ಇದು ಮಾಡಿದೆ ನೋಡಿ, ರಟ್ಟಿದು ರಟ್ಟಲ್ಲಿ ಎಷ್ಟು ಇನ್ವಿಟೇಷನ್, ಒಂದು ಇನ್ವಿಟೇಷನ್. ಅದು ಫ್ಯಾಮಿಲಿ ಬಗ್ಗೆ ಹೇಳೋದು, ಹುಡುಗಿ ಹುಡುಗ ಅವರು ವಧುವರರ ಫ್ಯಾಮಿಲಿ ಡೀಟೇಲ್. ಇದು ಬಂದ್ಬಿಟ್ಟು ರಿಸೆಪ್ಷನ್. ಇದೊಂದು ಶೀಟು ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ತುಂಬ. ಮತ್ತು ಇದು ಮುಹೂರ್ತದ್ದು, ತುಂಬ ಚೆನ್ನಾಗಿದೆ ಇದು. ಮತ್ತು ಇದು ಅಡ್ರೆಸ್ಸು, ವೆನ್ಯೂ ಎಲ್ಲಿದೆ ಅವರು ಅಡ್ರೆಸ್, ಮದುವೆ ಆಗೋದು ಅಡ್ರೆಸ್ಸು, ಮತ್ತು ಅವ್ರ ಫ್ಯಾಮಿಲಿಗಳ ಡೀಟೇಲ್ ಇದೆ. ಸೊ ತುಂಬ ಚೆನ್ನಾಗಿದೆ ಇದು ಇನ್ವಿಟೇಷನು. ಇದೇ ಥರ ಮತ್ತೆ ಎಲ್ಲ ಜೋಡಿಸ್ಬಿಡ್ತೀನಿ ನಾನು. ತುಂಬ ಚೆನ್ನಾಗಿದೆಲ್ಲ. ಯಾವ ಥರ ಇನ್ವಿಟೇಷನ್ಗಳೆಲ್ಲ ಖರ್ಚು ಮಾಡಬೇಕು ಅಂತ ಇಲ್ಲಿ ತೋರಿಸಿದ್ರು. ಸೊ ಇದು ಲಾಕ್ ಆಗುತ್ತೆ, ಇದು ಸ್ಟಿಕ್ಕರ್ ಇದೆ, ಇದು ಲಾಕ್ ಆಗುತ್ತೆ. ಮತ್ತು ಇದಕ್ಕೊಂದು ಕವರ್. ಸೊ ಇಷ್ಟು